ಅಸ್ವಸ್ಥ ವೃದ್ಧೆಗೆ ನೆಲದ ಮೇಲೆ ಕೂರಿಸಿ ಚಿಕಿತ್ಸೆಯನ್ನ ಕೊಡಲಾಗಿದೆ. ನೆಲದ ಮೇಲೆಯೇ ಕೂರಿಸಿ ಗ್ಲೂಕೋಸ್ ಬಾಟಲ್ ಹಾಕಿದ್ದಾರೆ ಸಿಬ್ಬಂದಿಗಳು. 67 ವರ್ಷದ ಚೆನ್ನವ್ವ ನರಳಾಡ್ತಾ ಇದ್ರು ಕೂಡ ತಲೆ ಕೆಡಿಸಿಕೊಂಡಿಲ್ಲ ಕಿಮ್ಸ್ ಆಸ್ಪತ್ರೆಯ ವೈದ್ಯರು. ಕಿಮ್ಸ್ ವೈದ್ಯರ ನಡೆಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇನ್ನಷ್ಟು ದಿನಗಳ ಕಾಲ ಇದೇ ರೀತಿಯಾದಂತಹ ಒಂದು ನಡವಳಿಕೆಗಳನ್ನ ತೋರುತ್ತೀರಿ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಲಾಗ್ತಾ ಇದೆ. ಕಿಮ್ಸ್ ನಲ್ಲಿ ಪದೇ ಪದೇ ಇಂಥದ್ದೇ ವಿಚಾರಗಳು, ಸ್ಟ್ರೆಚರ್ ಇಲ್ಲ ಅನ್ನುವಂಥದ್ದು ಮತ್ತು ಮಲಗಲಿಕ್ಕೆ ರೋಗಿಗಳಿಗೆ ಮಂಚದ ವ್ಯವಸ್ಥೆ ಇಲ್ಲ ಅನ್ನುವಂತಹ ಆರೋಪಗಳು ಪದೇ ಪದೇ ಬರ್ತಾ ಇರುತ್ತೆ. ಈಗ ನೋಡಿ, ಆ ವೃದ್ಧೆ ಗ್ಲೂಕೋಸ್ ಅನ್ನ ಹಿಡಿದು ಅಲ್ಲಿಂದ ಇಲ್ಲಿ ಓಡಾಡ್ತಾ ಇರುವಂಥದ್ದು, ನೆಲದ ಮೇಲೆ ಆಕೆಗೆ ಕೂರಿಸಿ ಚಿಕಿತ್ಸೆಯನ್ನ ಕೊಡಿಸಿರೋದು, ಅದು 67 ವರ್ಷದ ಚೆನ್ನವ್ವ ನರಳಾಡ್ತಾ ಇದ್ರು ಕೂಡ ವೈದ್ಯರ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಷ್ಟೊಂದು ಸಂಖ್ಯೆಯಲ್ಲಿ ಆಸ್ಪತ್ರೆಯಲ್ಲಿ ರೋಗಿಗಳಿದ್ದಾರ? ಈ ಒಬ್ಬ ರೋಗಿಗೆ ಬೆಡ್ ವ್ಯವಸ್ಥೆಯನ್ನ ಮಾಡ್ಲಿಕ್ಕೂ ಕೂಡ ಯೋಗ್ಯತೆ ಇಲ್ಲದ ರೀತಿಯ ಪರಿಸ್ಥಿತಿಗೆ ಕಿಮ್ಸ್ ಹೋಗಿದ್ಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ನೆಲದ ಮೇಲೆ ಕೂರಿಸಿ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದಾರೆ. ಕೋವಿಡ್ ಟೈಮ್ನಲ್ಲಿ ಆಗಿದ್ರೆ ಬಹಳಷ್ಟು ಸಂಖ್ಯೆಯಲ್ಲಿ ರೋಗಿಗಳು ಬರ್ತಾ ಇದ್ದಾರಪ್ಪ, ಎಲ್ಲಿಂದ ಬೆಡ್ ವ್ಯವಸ್ಥೆ ಮಾಡೋದು ಅಂತ ಕೇಳಬಹುದಿತ್ತು. ಆದರೆ ಈಗ ಅಂಥ ಪರಿಸ್ಥಿತಿ ಇಲ್ಲ. ಆದರೂ ಕೂಡ ಕಿಮ್ಸ್ನಲ್ಲಿ ಇಂಥ ಒಂದು ಅವ್ಯವಸ್ಥೆ ತಾಂಡವಾಡ್ತಾ ಇರೋದನ್ನ ಗಮನಿಸಬಹುದು. ಮಾನವೀಯತೆಯನ್ನ ಮರೆತಿರ್ತಕ್ಕಂತಹ ವೈದ್ಯರು ಸಿಬ್ಬಂದಿಗಳ ನಡೆಗೆ ಜನರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾದ್ರೂ ಕರೆದ ನಿಮ್ಗೆ ಏನಾದ್ರು